ಆ್ಯಂಡ್ ದರ್ಶನ್ ಸರ್ ಕಟ್ ಔಟ್ ನೋಡಿ ವಿಜುವಲ್ ಬಿಡಿ, ಅದೇನು ಓ ಆಶ್ಚರ್ಯ ಆ ಥರ ವಿಷಯನೇ ಅಲ್ಲ. ಅದು ಒಬ್ಬರಿಗೆ ತುಂಬ ಡಿವೋಷ್ನಲ್ ಒಂದು ಅಟ್ಯಾಚ್ಮೆಂಟ್ ಇದೆ. ಫಾರ್ ಎಕ್ಸಾಂಪಲ್ ದರ್ಶನ್ ಸರ್ ಆ ಥರ ಅವ್ರ ಒಂದಷ್ಟು ಫ್ಯಾನ್ಸ್ ಇದ್ದಾರೆ. ಈಗ ಯಾರಿಗೆ ತಾನೇ ಆಸೆ ಇರಲ್ಲ, ನನಗೇನು ದಿನ ಬೆಳಗ್ಗೆ ಇದ್ರೆ ನಾನು ಕಟೌಟ್ ನೋಡ್ತೀನಿ, ದಿನ ಬೆಳಗ್ಗೆ ಜನ ನೋಡ್ತೀನಿ, ಡ್ರಿಂಕ್ ಮಾಡಿದ್ರ ಅಂತ ಹಾಕ್ತಾರೆ ಅಲ್ಲ, ಅವ್ರಿಗೆ ಪ್ರೆಸ್ ನೋಟ್ ಹೋಗಿದೆ ತಾನೇ ಏನಾಗಿತ್ತು ಅಂತ. ಸೊ ಆ ಒಂದು ವರ್ಡ್ ಸೇರಿಸೋದ್ರಲ್ಲಿ ಏನು ಅವಶ್ಯಕತೆ ಇದೆ? ಇಫ್ ಇನ್ ಕೇಸ್ ಜಸ್ಟ್ ಬಿಕಾಸ್ ಅದು ವರ್ಡ್ ಕೇಳಿದ ತಕ್ಷಣ ನಾಲ್ಕು ಜನ ಕಿವಿ ಎದ್ದೇಳ್ಬಿಡುತ್ತೆ ಅಂತ ಆ ವರ್ಡ್ ಹೇಳೋ ಅಗತ್ಯ ಏನಿದೆ? ಇಲ್ಲಿ ಒಬ್ಬ ಆ್ಯಕ್ಟರ್ನ ಇಲ್ಲಿಂದ ಹೊರಗಡೆ ಹಾಕೋದಕ್ಕೆ ಕಾರಣ ಹುಡುಕ್ತಾ ಇರ್ತಾರೆ. ಬುಕ್ ಮೈ ಶೋ ಓಪನ್ ಮಾಡಿದೆ, ಅಲ್ಲಿ ಒಂದು ಐದು ಈ ಥರ ಆರೆಂಜ್ ನೋಡಿದಾಗ ನನಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸು ಲೈಫಲ್ಲಿ. ಜನ ಅಷ್ಟು ಇಂಟೆಲಿಜೆಂಟ್ ಆಗಿದ್ದಾಗ ನಾವು ಅವ್ರಿಗೆ ಏನೇನೋ ಅಂಟಿಸ್ಬಿಡೋಕ್ಕಾಗಲ್ಲ. ನನ್ನ ಪ್ರಕಾರ ಸಿನಿಮಾ ಇಸ್ ಸಿನಿಮಾ, ರೀಜನಲ್ ಸಿನಿಮಾ, ನ್ಯಾಷನಲ್ ಸಿನಿಮಾ, ಇಂಟರ್ನ್ಯಾಷನಲ್ ಸಿನಿಮಾ ಅಂತ ಇಲ್ಲ. ಒಂದಷ್ಟು ಕಡೆ ಟ್ರೈ ಮಾಡಿದ್ವಿ ಹೆಲ್ಪ್ಗೆ, ನಮ್ಗೆ ಯಾರದ್ರಿಂದನೂ ಆಗಲಿಲ್ಲ. ದರ್ಶನ್ ಸರ್ ಫ್ಯಾನ್ಸ್ ಎಲ್ಲ ಕಮೆಂಟ್ ಮಾಡ್ತಿದ್ದಾರೆ, ಆ ಜೆನ್ಯುನಿಟಿ ಎಲ್ಲಿಂದ ಬಂತು? ಕನ್ನಡ ಪಿಕ್ಚರ್ನ ಸಮಸ್ತ ಅಭಿಮಾನಿಗಳಿಗೆ ನಮಸ್ಕಾರ. ರಾಣಿ ರಾಜ್ಯಾದ್ಯಂತ ಗುರುವಾರದಿಂದನೇ ಬಿಡುಗಡೆ ಆಯಿತು. ಗುರುವಾರಕ್ಕಿಂತ ಮುಂಚೆ ಅಂದರೆ 2 ದಿನದ ಹಿಂದೆ ಒಂದು ಸಣ್ಣ ಘಟನೆ ಆಯಿತು. ಆ ಘಟನೆ ನಂತರ ಕಿರಣ್ ರಾಜ್ ಬಗ್ಗೆ ತುಂಬ ಅಂದರೆ ಸಿನಿಮಾ ರಿಲೀಸ್ ರೆಡಿ ಇದೆ ಏನಾಯಿತು ಅಂತ ತುಂಬ ಜನ ತುಂಬ ದೊಡ್ಡ ಮಟ್ಟದಕ್ಕೆ ಫೀಲ್ ಆಗಿದ್ರು. ಬಟ್ ವೆನ್ ಇಟ್ ಕಮ್ಸ್ ಟು ರಿಲೀಸ್, ವೆನ್ ಇಟ್ ಕಮ್ಸ್ ಟು ಸಿನಿಮಾ, ಎಸ್ ಐ ವಿಲ್ ಬಿ ದೇರ್ ಅಂತ ಬಂದಿದ್ದಾರೆ. ಕಿರಣ್ ರಾಜ್ ಖುಷಿಯಾಗಿದೆ ಅಂತಾರೆ, ಆ ಎನರ್ಜಿ ಕಮ್ಮಿ ಆಗಿಲ್ಲ, ಏಟಾಗಿದ್ದನ್ನು ಕೂಡ ತೋರಿಸಿದ್ರಿ, ಇದು ಯಾವುದು ಗಿಮಿಕ್ ಇಲ್ಲ ಅಂತಂದ್ರಿ, ಈ ಥರದ ಒಂದು ಸ್ಪಷ್ಟೀಕರಣ ಬೇಕಾಗಿತ್ತು, ಎಕ್ಸಾಕ್ಟ್ಲಿ ಬೇಕಾಗಿತ್ತು. ಎನರ್ಜಿ ನೋಡಿ ಇಲ್ಲೇ ಪೇನ್ ಕಿಲ್ಲರ್ ಹೊಡ್ಸ್ಕೊಬಂದಿರೋದು. ಸೊ ಬಟ್ ಅದೇ ಸಿ ನನಗೆ ತುಂಬ ಇಂಪಾರ್ಟೆಂಟ್ ದಿನ ಇದು, ನನಗೆ ಫಸ್ಟ್ ಡೇನೆ ಮಿಸ್ ಆಗಿದೆ ಅಂತ. ಈಗ ಯಾರಿಗೆ ತಾನೇ ಆಸೆ ಇರಲ್ಲ, ನನಗೇನು ದಿನ ಬೆಳಗ್ಗೆ ಇದ್ರೆ ನಾನು ಕಟೌಟ್ ನೋಡ್ತೀನಿ, ದಿನ ಬೆಳಗ್ಗೆ ಜನ ನೋಡ್ತೀನಿ, 2 ವರ್ಷ ಆ ಸಿನಿಮಾ ರಿಲೀಸ್ ಆಗುತ್ತೆ, ನನ್ನೊಂದು ಕಟೌಟ್ ಇರುತ್ತೆ, ಜನ ಇರ್ತಾರೆ, ನನ್ನ ಒಂದೊಂದು ರಿಯಾಕ್ಷನ್ಗೂ ಈ ಥರ ಕೂಗ್ತಾರೆ, ಎಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು 2 ವರ್ಷದಿಂದ. ನನಗೆ ಅದು ಫಸ್ಟ್ ಡೇ ಶ್ಯಾಮ್ ಮಿಸ್ ಆಗೋಯಿತು, ಬಟ್ ಲಕ್ಕಿಲಿ ಆ ರಿಯಾಕ್ಷನ್ ಸೆಕೆಂಡ್ ಡೇಗೂ ಇದೆ, ಥರ್ಡ್ ಡೇಗೂ ಇದೆ, ಅದು ಖುಷಿ ಕೊಡ್ತಿದೆ. ಜೊತೆಗೆ ಬಹುಶಃ ನನಗೆ ನನ್ನಿಸೋಕೆ ನೀವು ಗುರುಗಳನ್ನು ನಂಬ್ತೀರ ಅನಿಸುತ್ತೆ. ಗುರುವಾರ ಸಿನಿಮಾ ಬಿಡುಗಡೆ ಆಗಿದ್ದಕ್ಕೂ ನಿಮಗೊಂದು ಕನೆಕ್ಷನ್ ಇದೆ, ಸ್ಪಿರಿಚುವಲಿ ಕೂಡ ಕನೆಕ್ಟ್ ಆಗ್ತೀರ ಅನಿಸುತ್ತೆ. ಸಿನಿಮಾನ ಹೊರತು ಪಡಿಸಿ ಕಿರಣ್ ರಾಜ್ ಎಲ್ಲದಕ್ಕೂ ಕನೆಕ್ಟ್ ಆಗ್ತಾರೆ ಆಬ್ವಿಯಸ್ಲಿ ಅನಿಸುತ್ತೆ ನನಗೆ. ಹೌದು, ಪ್ರತಿಯೊಂದೂ ಲೈಫಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸಿ ಸ್ಪಿರಿಚುವಲ್ ನಾಲೆಜ್, ಪ್ರಾಕ್ಟಿಕಲ್ ನಾಲೆಜ್, ಪ್ರತಿಯೊಂದನ್ನು ಕಂಬೈನ್ ಮಾಡಿದಾಗ ಲೈಫಲ್ಲಿ ಒಂದಷ್ಟು ಡಿಸಿಷನ್ ತಗೋಬೇಕಾಗುತ್ತೆ. ಈಗ ಕೆಲವೊಂದ್ಸಲ ಜೀವನದಲ್ಲಿ ನಿಮಗೆ ಮನುಷ್ಯರ ಕೈಲಿ ಕಂಡ್ರೆ ಯಾರು ಕಂಡ್ರು ಭಯ ಇಲ್ಲದೆ ಇರ್ಬೋದು, ಅಂಥ ಟೈಮಲ್ಲಿ ಏನಾಗುತ್ತೆ, ಕೆಲವೊಂದು ಡಿಸಿಷನ್ ನೀವು ನಾನೇ ದೊಡ್ಡವನ ಥರ ಥರ ತೊಗೊಬಿಡ್ತೀರ. ಸ್ಪಿರಿಚುವಲ್ ನಾಲೆಜ್ ಇದ್ದಾಗ ನಿಮಗೆ ಯಾವುದೋ ಒಂದು ಬೇರೆ ಎಟರ್ನಿಟಿದು ಒಂದು ಭಯ ಅನ್ನೋದಿರುತ್ತೆ, ಆ್ಯಂಡ್ ಎಷ್ಟೋ ಸಲ ನಿಮ್ಮ ಒಂದು ಡಿಸಿಷನ್ಗೆ ಅದು ಕಾರಣ ಆಗಿರುತ್ತೆ. ಸೊ ಪ್ರತಿಯೊಂದು ಇಂಪಾರ್ಟೆಂಟೇ ಲೈಫಲ್ಲಿ, ಅದನ್ನು ಅವ್ರವ್ರ ಪರ್ಸ್ಪೆಕ್ಟಿವಲ್ಲಿ ಅವ್ರು ಅದನ್ನು ಯಾವ ರೀತಿ ರಿಸೀವ್ ಮಾಡ್ಕೋಬೇಕು, ಅವ್ರ ಲೈಫ್ನ ಯಾವ ರೀತಿ ನೋಡ್ತಾರೋ ಆ ಇದಕ್ಕೆ ಲೈಕ್ ಎಲ್ಲರಿಗೂ ಅದರ ಅಗತ್ಯ ಇದೆ ಅಂತ ಅಲ್ಲ, ಬಟ್ ನಾನು ನೋಡೋ ರೀತಿ ಆ ಥರ ಇದೆ, ಪ್ರತಿಯೊಂದು ರೀತಿಲೂ ಯೋಚನೆ ಮಾಡ್ತೀನಿ. ಒಂದು ವೇದಿಕೆ ಮೇಲೆ, ಅದು ಪ್ರೆಸ್ ಮೀಟಲ್ಲಿ, ಮಾಧ್ಯಮದವ್ರ ಮುಂದೆ ಇಡೀ ಕರ್ನಾಟಕ ನಿಮ್ಮನ್ನು ನೋಡ್ತಾ ಇದೆ, ನೀವು ಓಪನ್ ಆಗಿ ಹೇಳ್ತೀರಿ ಇದು ಗಿಮಿಕ್ ಅಲ್ಲ, ಗಿಮಿಕ್ಗೋಸ್ಕರ ನಾನು ಬಂದಿಲ್ಲ ಅಂತ, ಈ ಥರದೊಂದು ಸ್ಟ್ರಾಂಗ್ ಕನ್ವಿಕ್ಷನ್ ಕಿರಣ್ ರಾಜ್ಗೆ ಯಾಕೆ ಬಂತು? ಮೇಲಾಗಿ ನೀವು ಯಾರನ್ನು ಸಾಬೀತುಪಡಿಸ್ತಾ ಇಲ್ಲ, ನೀವು ಯಾರನ್ನು ಮನವೊಲಿಸ್ತಾ ಇಲ್ಲ. ಅಲ್ಲ, ನನ್ನ ಬಗ್ಗೆ ನಾವೇ ಮಾತಾಡಬೇಕಲ್ವಾ? ಆಮೇಲೆ ಏನು ತಪ್ಪಿದೆ ಅದು ತಪ್ಪು, ಏನು ಸರಿ ಇದೆ ಅದು ಸರಿ, ಟ್ರೂತ್ಫುಲ್ ಗ್ರೌಂಡಲ್ಲಿ ಅದಕ್ಕೆ ಬೇರೆ ಫೇಸ್ ಇಲ್ಲ. ಸೊ ಜನಗಳಿಗೆ ತಪ್ಪು ವಿಷಯ ಹೋಗಿದೆ ಅಂತ ಗೊತ್ತಾದಾಗ ನಾನೇ ಅದನ್ನು ಸರಿ ಮಾಡ್ಕೋಬೇಕು. ಓ, ಅದು ಅಸಂಪ್ಷನಲ್ಲೇ ಹೋಗ್ತಾ ಇರಲಿ ಅಂದರೆ ಅಸಂಪ್ಷನ್ ನಾಳೆ ಬೇರೆ ಏನೋ ಆಗ್ತಾ ಇರುತ್ತೆ. ಪ್ರಾಬ್ಲಮ್ ಆಗೋದೇನು ಗೊತ್ತಾ, ಒಂದು ವಿಷಯ ಸ್ಟಾರ್ಟ್ ಆಗುತ್ತೆ, ಆ ವಿಷಯ ಕಂಟಿನ್ಯೂ ಆಗಲ್ಲ, ಅಲ್ಲಿ ಜನಗಳು ಮಿಸ್ಗೈಡ್ ಆಗೋದು. ಆಮೇಲೆ ವಿಷಯ ಎಷ್ಟಿದೆ ಅದೇ ರೀತಿ ಹೋದಾಗ ಮಾತ್ರ ಅದರದ್ದು ಒಂದು ಅಥೆಂಟಿಸಿಟಿ ಅಂತ ಹೇಳ್ತೀವಲ್ಲ ಅದು ಉಳ್ಕೊಳ್ಳುತ್ತೆ. ಒಂದು ವಿಷಯ ಯಾವ ರೀತಿ ಸೇಲ್ ಆಗ್ಬೋದು ಅಂತ ನಾವು ಯೋಚನೆ ಮಾಡಿದಾಗ, ಅದ್ರ ಬಗ್ಗೆ ಮಾತಾಡಿದಾಗ ಅದಕ್ಕೆ ಬೇರೆ ಬೇರೆ ಫೇಸಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಿನ್ನೆ ಡ್ರಿಂಕ್ ಮಾಡಿದ್ರ ಅಂತ ಹಾಕ್ತಾರೆ ಅಲ್ಲ, ಅವ್ರಿಗೆ ಪ್ರೆಸ್ ನೋಟ್ ಹೋಗಿದೆ ತಾನೇ ಏನಾಗಿತ್ತು ಅಂತ. ಸೊ ಆ ಒಂದು ವರ್ಡ್ ಸೇರಿಸೋದ್ರಲ್ಲಿ ಏನು ಅವಶ್ಯಕತೆ ಇದೆ? ಇಫ್ ಇನ್ ಕೇಸ್ ಕನ್ಸರ್ನಿಂದ ನೀವು ಜಸ್ಟ್ ಆ ನ್ಯೂಸ್ನ ಜನಗಳಿಗೆ ತಲುಪಿಸ್ತಿದ್ದೀರಾ ಅಂತ ಅಂದಾಗ ಅದಕ್ಕೆ ಎಕ್ಸ್ಟ್ರಾ ಒಂದು ಕವರ್ ಹಾಕೋ ನೆಸೆಸಿಟಿ ಏನಿದೆ? ಜಸ್ಟ್ ಬಿಕಾಸ್ ಅದು ವರ್ಡ್ ಕೇಳಿದ ತಕ್ಷಣ ನಾಲ್ಕು ಜನ ಕಿವಿಗೆ ಎದ್ದೇಳ್ಬಿಡುತ್ತೆ ಅಂತ ಆ ವರ್ಡ್ ಹೇಳೋ ಅಗತ್ಯ ಏನಿದೆ? ಯೋಚನೆ ಮಾಡಬೇಕು, ಒಂದು ಆ್ಯಕ್ಟರ್ ಒಬ್ಬ ಪಬ್ಲಿಕ್ಗೆ ಒಂದು ರಿಲೇಷನ್ಶಿಪ್ ಬೆಳೆಸ್ಕೋಬೇಕು ಅಂದಾಗ ಎಷ್ಟು ಕೇರ್ಫುಲ್ ಆಗಿರಬೇಕು. ನಾನು ಮಾಡೋ ಪ್ರತಿಯೊಂದು ಕೆಲಸ ಜನಕ್ಕೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಯೋಚನೆ ಮಾಡಿ ಪ್ರತಿಯೊಂದು ಕೆಲಸ ಮಾಡ್ತಿರೋದು. ಇಲ್ಲಿ ಒಬ್ಬ ಆ್ಯಕ್ಟರ್ನ ಇಲ್ಲಿಂದ ಹೊರಗಡೆ ಹಾಕೋದಕ್ಕೆ ಕಾರಣ ಹುಡುಕ್ತಾ ಇರ್ತಾರೆ, ಒಂದು ಚಿಕ್ಕ ಸಣ್ಣ ಕಾರಣ ಸಾಕು. ಅಂಥದ್ರಲ್ಲಿ ನಿಮ್ಮ ಬಗ್ಗೆ ಡ್ರಿಂಕ್ ಹೇಳ್ತಾರೆ, ನಾನು ಡ್ರಿಂಕೇ ಮಾಡಲ್ಲ, ನನ್ನ ಪರ್ಸ್ನಲ್ ಸರ್ಕಲಲ್ಲಿ ಯಾರು ಬೇಕಾದರೂ ನೀವು ಕೇಳಿ ನೋಡಿ, ನಾನು ಈ ಥರ ಇದರಲ್ಲೆಲ್ಲ ಇಲ್ಲ, ನನ್ನ ಕೆಲಸ ಆ ಥರ ನಾನು ಇರೋದು. ಹಾಗೆ ಹೇಳಿದಾಗ
ಅಯ್ಯೋ ನನ್ನ ಆಕ್ಸಿಡೆಂಟ್ ವಿಷಯನೇ ಮನೇಲಿ ಗೊತ್ತಾಗಬಾರ್ದು ಅಂತ ಇದ್ದೆ. ಇವರು ಆಕ್ಸಿಡೆಂಟ್ ಅಲ್ಲದೆ ಡ್ರಿಂಕ್ ಮಾಡ್ಕೊಂಡು ಬರೀ ಹೇಳಿದಾಗ ಅದು ಹೆಂಗೆ ಕೇಳಿಸುತ್ತೆ ಯಾರಿಗಾದರೂ ಸರಿ. ಈಗ ನಮ್ಮೂರು ಅದು ಚಿಕ್ಕ ಹಳ್ಳಿ, ಅದು ಅಲ್ಲಿ ಯೂಟ್ಯೂಬಲ್ಲಿ ನೀವು ಏನೇ ಫೇಕ್ ಥಂಬ್ನೇಲ್ ಹಾಕಿದ್ರು ಅದನ್ನು ನಿಜ ಅನ್ಕೋತಾರೆ ಅಲ್ಲಿ. ಬಿಕಾಸ್ ಅವ್ರಿಗೆ ಯೂಟ್ಯೂಬಲ್ಲಿ ಬರೋದು ನ್ಯೂಸೇ, ನ್ಯೂಸ್ ಅಂದಮೇಲೆ ಅಥೆಂಟಿಸಿಟಿ ಇದೆ ಅಂತಲೇ ಅವರು ಬಿಲೀವ್ ಮಾಡಿರೋದು. ಸೊ ನನ್ನ ಪ್ರಕಾರ ದೇರ್ ಶುಡ್ ಬಿ ರೆಸ್ಪಾನ್ಸಿಬಲ್, ದೇ ಶುಡ್ ಬಿ ಕೇರ್ಫುಲ್ ಒಬ್ಬರ ಬಗ್ಗೆ ಹೇಳಿದಾಗ. ಸಿ ನಾನು ಎಲ್ಲರಿಗೂ ಹೇಳ್ತಿಲ್ಲ, ನಾನು ಬಂದ ತಕ್ಷಣ ಇಲ್ಲಿ ಎದ್ದು ನಿಂತ್ಕೊಂಡು ಎಲ್ಲರಿಗೂ ಥ್ಯಾಂಕ್ ಯು ಹೇಳಿದ್ದೀನಿ ಮನಸ್ಸಿಂದ. ಐ ಹ್ಯಾವ್ ದ್ಯಾಟ್ ಗ್ರಾಟಿಟ್ಯೂಡ್. ಎಷ್ಟು ಜನ ನೀವು ಮೆಸೇಜ್ ಮಾಡಿದ್ರಿ, ಎಲ್ಲ ಎಷ್ಟು ಮೆಸೇಜ್ ಮಾಡಿದ್ರು ನನಗೆ, ಹೇಗಿದ್ದೀರಾ ಹೇಗಿದ್ದೀರಾ ಅಂದಾಗ ನನ್ನ ಇಷ್ಟೊಂದು ಇಷ್ಟಪಡ್ತಿದ್ದಾರಲ್ಲ ಅಂತ ನಾನು ತುಂಬ ಖುಷಿಯಾಗಿದ್ದೆ. ಆಮೇಲೆ ಹೋಗಿ ಮನೇಲಿ ನ್ಯೂಸ್ ನೋಡಿದ್ರೆ ಬೆಳಗ್ಗೆ ಮಾತಾಡಿದ್ದೀವ್ರೆ ತಾನೇ ಅಂತ ನನಗೆ. ಸೊ ಅದು ಕೆಲವೊಂದು ಬೇಜಾರಾಯಿತು. ಬಟ್ ನಾನು ಅದನ್ನು ಲಿಟ್ರಲಿ ಅಡ್ರೆಸ್ ಮಾಡಬೇಕು ಅಂತಲೂ ಇರಲಿಲ್ಲ. ಅವ್ರು ಕೇಳಿದ್ರು, ಕೇಳಿದಾಗ ಅದಕ್ಕೆ ಉತ್ತರ ಕೊಡಲಿಲ್ಲ ಅಂತಂದರೆ ಅದು ಸರಿ ಹೋಗಲ್ಲ. ಆ್ಯಂಡ್ ನೀವು ಸ್ಟಾರ್ಟಿಂಗೇ ನಾನು ನೋಡಿರ್ತೀರ, ನನಗೆ ಏನಿದೆ ಅದನ್ನು ಹೇಳ ಅಭ್ಯಾಸ, ಮನಸ್ಸಲ್ಲಿ ಇಟ್ಕೊಂಡು ನಾನೇನೋ ಸ್ಕೆಚ್ ಹಾಕ್ಕೊಂಡು ಅವೆಲ್ಲ ಅಭ್ಯಾಸ ಇಲ್ಲ. ಆದರೂ ಗುರುವಾರ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗುತ್ತೆ, 2 ದಿವಸದ ಹಿಂದೆ ಆದಂಥ ಘಟನೆ ಅದೆಲ್ಲವನ್ನು ಹೊರತುಪಡಿಸಿ ಆ ಥಿಯೇಟ್ರ್ ಮುಂದೆ ನಿಂತಂಥ ಕಟೌಟ್ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಜನ ಕಿರಣ್ ರಾಜ್ ನಾಳೆ ಮೀಟ್ ಮಾಡ್ತಾರೆ ಅಂತಂದರು, ಶೋ ಶುಕ್ರವಾರ ನೀವು ಥಿಯೇಟರ್ ಹೋಗಿದ್ರಿ ಅಂತ ವಿಷಯ ಗೊತ್ತಾಯಿತು, ಹೇಗಿತ್ತು ಆ ಫೀಲ್? ನನಗೆ ಇದು ಪ್ರತಿಯೊಂದು ಒಂದು ಹೊಸ ಎಕ್ಸ್ಪೀರಿಯೆನ್ಸು. ನಾನು ಅಂತಂದರೆ ಈಗ ನಾನು ಒಂದು ಫಿಲ್ಮ್ ಫ್ಯಾಮಿಲೀಲಿ ಇದ್ದಿದ್ದರೆ ನಾನು ಚಿಕ್ಕ ವಯಸ್ಸಿಂದ ಇದನ್ನೆಲ್ಲ ನೋಡಿ ನೋಡಿ ನನಗೆ ಅಭ್ಯಾಸ ಆಗೋಗ್ತಿತ್ತು. ಇದು ನನಗೆ ಯಾವುದೂ ಅಭ್ಯಾಸ ಇಲ್ಲ. ಇವತ್ತು ಜನ ಥಿಯೇಟ್ರಿಗೆ ಬರ್ತಿದ್ದಾರೆ ನನ್ನ ಸಿನಿಮಾ ಅಂದರೆ ನಾನು ಇವ್ರಿಗೆ ಹೇಗೆ ರೀಚ್ ಆದೆ, ನನ್ನ ಬಗ್ಗೆ ಇವ್ರಿಗೆ ಹೇಗೆ ಗೊತ್ತು, ನಾನು ಯಾರು ಅಂತ ಇವ್ರಿಗೆ ಗೊತ್ತಿದೆಯಾ ಸಿನಿಮಾ. ಸೊ ನನಗೆ ಅದೆಲ್ಲ ಖುಷಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಇದೊಂದು ತುಂಬ ಒಂದು ಹೊಸ ಜಾಗ ನನಗೆ. ಆ ಜಾಗದಲ್ಲಿ ನನ್ನದೊಂದು ಸ್ಥಾನ ಇದೆ, ನನ್ನೂ ಜನ ಇಷ್ಟಪಡ್ತಿದ್ದಾರೆ. ಇದೆಲ್ಲ ಯೋಚನೆ ಮಾಡಿದಾಗ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನಿಮ್ಮ ಸಿನಿಮಾ ನೋಡಿದು, ಈ ಸೀನ್ ಇಷ್ಟ ಆಯಿತು, ಆ ಸೀನ್ ಇಷ್ಟ ಆಗ್ತಿದೆ. ನನಗೆ ಇದೆಲ್ಲ ಅಪ್ರಿಸಿಯೇಷನ್ ತುಂಬ ಹೊಸದು ಇನ್ ಟರ್ಮ್ಸ್ ಆಫ್ ಸಿನಿಮಾ. ಬೇರೆ ಟೆಲಿವಿಷನ್ ಅಲ್ಲೆಲ್ಲ ನೋಡಿದ್ದೀನಿ, ಬಟ್ ಸಿನಿಮಾಗೆ ಈ ಥರ ರೆಸ್ಪಾನ್ಸ್ ತುಂಬ ಹೊಸದು. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಬುಕ್ ಮೈ ಶೋ ಓಪನ್ ಮಾಡಿದೆ, ಅಲ್ಲಿ ಒಂದು 5 ಈ ಥರ ಆರೆಂಜ್ ನೋಡಿದಾಗ ನನಗೆ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು ಲೈಫಲ್ಲಿ. ಲೈಕ್ ವಾವ್, ನನಗೆ ಅದು ಎಲ್ಲರಿಗೂ ಹೇಳಬೇಕು ಈ ವಿಷಯನ ಅನ್ನೋ ಥರ. ನಾನು ಇಮಿಡಿಯೇಟ್ಲಿ ನಮ್ಮ ತಾಯಿ ಹತ್ರ ಹೋದೆ, ನೋಡಿ ಎಲ್ಲ ಆರೆಂಜ್ ಆಗ್ತಿದೆ, ಫಿಲ್ ಆಗ್ತಿದೆ. ಸೊ ತುಂಬ ಒಂದು ಪ್ರೌಡ್ ಆಗುತ್ತೆ ನನಗೆ ನನ್ನ ಮೇಲೆ. ಲೈಕ್ ಐ ಡಿಡ್ ಇಟ್ ಆಲ್ಮೋಸ್ಟ್, ಐ ಆಮ್ ಆಲ್ಮೋಸ್ಟ್ ದೇರ್ ಅಂತ ಒಂದು ಫೀಲ್ ಬರುತ್ತೆ. ಜೊತೆಗೆ ಥಿಯೇಟ್ರಲ್ಲಿ ನಾನು ತುಂಬ ಅಥೆಂಟಿಕ್ಕಾಗಿ ಅಬ್ಸರ್ವ್ ಮಾಡಿದೆ. ನಾನು ವೆನ್ ಇಟ್ ಕಮ್ಸ್ ಟು ದರ್ಶನ್ ಸರ್ ಅವ್ರದ್ದೊಂದು ಒಂದು ಕಟೌಟ್ ತೋರಿಸ್ತೀರ ಸಿನಿಮಾದಲ್ಲಿ, ಫ್ಯಾನ್ಸ್ ಅವ್ರ ಫೋಟೋನ ಎತ್ಕೋತಾರೆ, ಅಲ್ಲಿ ಹೇಗೆ ಕ್ಲ್ಯಾಪ್ಸ್ ಬೀಳುತ್ತೆ ಅಂತಂದರೆ ಅಲ್ಲಿ 2 ಥರ ಕ್ಲ್ಯಾಪ್ಸ್ ನೋಡಿದೆ ನಾನು. ಒಂದು ದರ್ಶನರಿಗೆ ಬಿದ್ದಂಥ ಕ್ಲ್ಯಾಪ್ಸು, ಎರಡನೇದು ಎಸ್ ಕಿರಣ್ ರಾಜು ಈ ಥರ ಆಗಬೇಕು ಅಂತ ಒಂದಷ್ಟು ಜನ ಕ್ಲ್ಯಾಪ್ಸ್ ಹೊಡೆದ್ರು. ಇದನ್ನು ನಾನು ಮನಸಾರೆ ಈ ಮಾತನ್ನು ಹೇಳ್ತಾ ಇರೋದು ಸರ್, ಫ್ಯಾನ್ಸ್ ಅಂತ ಏನು ಹೇಳ್ತೀವಿ ದ್ಯಾಟ್ ಈಸ್ ನೆಕ್ಸ್ಟ್ ಟು ಡಿವೋಷನ್. ಫ್ಯಾನ್ಸ್ ಮನಸ್ಸಲ್ಲಿ ಒಬ್ಬರು ಪ್ರತಿ ಒಂದು ಪ್ರೀತಿ ಅನ್ನೋದು ಇರುತ್ತಲ್ಲ, ದ್ಯಾಟ್ ಈಸ್ ನೆಕ್ಸ್ಟ್ ಟು ಡಿವೋಷನ್ ಆಬ್ವಿಯಸ್ಲಿ. ಆ್ಯಂಡ್ ದರ್ಶನ್ ಸರ್ ಕಟೌಟ್ ನೋಡಿ ವಿಜುವಲ್ ಬಿಡ್, ಅದೇನು ಓ ಆಶ್ಚರ್ಯ ಆ ಥರ ವಿಷಯನೇ ಅಲ್ಲ ಅದು. ದ್ಯಾಟ್ ವಾಸ್ ಲೈಕ್ ಎಲ್ಲರಿಗೂ ಗೊತ್ತಿದೆ ಆಬ್ವಿಯಸ್ಲಿ. ಅದು ನೋಡಿ ನೋಡಿ ಜನ ಆ ಥರ ಖುಷಿ ವ್ಯಕ್ತಪಡಿಸ್ತಾರೆ, ಜನ ಅಪ್ರಿಷಿಯೇಟ್ ಮಾಡ್ತಾರೆ. ಆ್ಯಂಡ್ ಸಿನಿಮಾದಲ್ಲಿ ಆ ಒಂದು ಪರ್ಟಿಕ್ಯುಲರ್ ಶಾರ್ಟ್ ಏನಿದೆ ನೀವು ಅಬ್ಸರ್ವ್ ಮಾಡಿರ್ತೀರ, ಲೈಕ್ ಅವನದು ಅದೇ ಫೀಲ್ ಇರುತ್ತೆ, ನನ್ನ ಲೈಫ್ ಈ ಥರ ಆಗಬೇಕಿತ್ತು, ಇದೆಲ್ಲ ನಾನು ನೋಡಬೇಕಿತ್ತು ಅನ್ನೋ ಒಂದು ಫೀಲಲ್ಲಿ. ಸೊ ಆ ಫೀಲಿಂಗು ಜೆನ್ವಿನ್ ಇತ್ತು, ಆ ಸೀನು ತುಂಬ ಜೆನ್ವಿನ್ ಆಗಿತ್ತು. ಆಮೇಲಾಗಿ ನಾನು ಯಾಕೆ ಅಂದರೆ ಇದನ್ನು ಸ್ಪೆಸಿಫಿಕ್ ಮಾಡಿದೆ ಅಂತಂದರೆ, ಈ ಫ್ಯಾನ್ಸ್ ಅನ್ನೋವಂಥದ್ದು ತುಂಬ ಜನ ಮಾತಾಡ್ತಾರೆ, ನಾನು ಆ ಸ್ಟಾರು ಈ ಸ್ಟಾರ್ ಅಂತ. ಆ್ಯಕ್ಚುಲಿ ಫ್ಯಾನ್ಸ್ ಅಲ್ಲ, ಫ್ಯಾನ್ಸು ಅವರೆಲ್ಲ ಸ್ಟಾರ್ಗಳಿಗೂ ಸಿನಿಮಾಗಳನ್ನ ನೋಡ್ತಾರೆ. ಅದು ದರ್ಶನ್ ಸರ್ ಫ್ಯಾನ್ಸು ಅಂತಂತಲ್ಲ, ನಿಮ್ಮ ಸಿನಿಮಾಗೆ ಬಂದಂತಹ ಫ್ಯಾನ್ಸು ಕ್ಲ್ಯಾಪ್ಸ್ ಹೊಡಿತಾರೆ ಅಂತಂದರೆ ಆಬ್ವಿಯಸ್ಲಿ ಅವರು ಎಲ್ಲ ಸ್ಟಾರ್ಗಳ ಫ್ಯಾನ್ಸ್ ಆಗಿರ್ತಾರೆ ನನ್ನ ಪ್ರಕಾರ. ಇದು ಸರ್ ಫಸ್ಟ್ ಸಿನಿಮಾಗೆ ಫ್ಯಾನ್, ಅವ್ರ ಒಂದು ಕಲ್ಚರ್ ಅವ್ರ ಒಂದು ಲ್ಯಾಂಗ್ವೇಜ್ಗೆ ಫ್ಯಾನ್, ಅದನ್ನು ಪ್ರೆಸೆಂಟ್ ಮಾಡ್ತಿರೋ ಪಿಲ್ಲರ್ಸ್ಗೆ ಮಲೆ ಫ್ಯಾನ್ ಆಗಿದ್ದಾರೆ. ಆ್ಯಂಡ್ ನೀವು ತುಂಬ ನೀವು ಎಷ್ಟೋ ಪ್ರೀಮಿಯರ್ ಶೋಗೆ ಹೋಗಿರ್ತೀರ, ಎಷ್ಟೋ ಸಿನಿಮಾ ಈ ಥರ ರಿಯಾಕ್ಷನ್ಸ್ ಎಲ್ಲ ತೊಗೊಂಡಿರ್ತೀರ, ನಿಮಗೂ ಗೊತ್ತಿರುತ್ತೆ ಈ ಏನೋ ಕಿತ್ತಾಡ್ತವ್ರೆ ಅಂತ ತೋರಿಸ್ತಾರೆ. ಅದು ಒಂದು ಚಿಕ್ಕ ಸೆಕ್ಷನು ಸೋಷಿಯಲ್ ಮೀಡ್ಯಾದಲ್ಲಿ ಇರೋದು, ಒಂದು ತುಂಬ ಚಿಕ್ಕ ಸೆಕ್ಷನು. ನೀವು ಆನ್ ಗ್ರೌಂಡ್ಸ್ ನೋಡಿದಾಗ ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಸಿನಿಮಾ ನೋಡ್ತಿದ್ದಾರೆ. ಎಂಡ್ ಆಫ್ ದ ಡೇ ಇದು ಅವ್ರ ಇಂಡಿವಿಜುವಲ್ ಎಂಟರ್ಟೈನ್ಮೆಂಟ್ ಕೂಡ ಇದೆ. ಅದರ ಜೊತೆಗೆ ಆಬ್ವಿಯಸ್ಲಿ ಒಬ್ಬರು ಒಬ್ಬರಿಗೆ ತುಂಬ ಡಿವೋಷ್ನಲ್ ಒಂದು ಅಟ್ಯಾಚ್ಮೆಂಟ್ ಇದೆ. ಫಾರ್ ಎಕ್ಸಾಂಪಲ್ ದರ್ಶನ್ ಸರ್ ಆ ಥರ ಅವ್ರು ಒಂದಷ್ಟು ಫ್ಯಾನ್ಸ್ ಇದ್ದಾರೆ. ಬಟ್ ನಾನು ಹೇಳ್ತಿಲ್ವ, ಅವರು ಎಲ್ಲರೂ ಎಲ್ಲ ಸಿನಿಮಾನೂ ನೋಡ್ತಿದ್ದಾರೆ, ಎಲ್ಲದೂ ಅಪ್ರಿಷಿಯೇಟ್ ಮಾಡ್ತಾರೆ.
ಸೋಷಿಯಲ್ ಮೀಡಿಯಲ್ಲಿ ಒಂದು ಅಲ್ಲಿ ಇಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಆ ಥರ ತುಂಬ ಚಿಕ್ಕದಾಗಿ ಕಾಣುತ್ತೆ ಹೊರತು ಆನ್ ಗ್ರೌಂಡ್ಸ್ ಇರೋದು ಪ್ರತಿಯೊಬ್ಬರೂ ಸಿ ಎಲ್ಲ ಮನುಷ್ಯರೇ, ಎಲ್ಲರಿಗೂ ಫೀಲಿಂಗ್ಸ್ ಅನ್ನೋದಿದೆ, ಎಲ್ಲರಿಗೂ ಆ ಭಾವನೆ ಇದೆ, ಎಲ್ಲರಿಗೂ ರಿಯಾಕ್ಟ್ ಮಾಡೋ ಮೆಂಟ್ಯಾಲಿಟಿ ಇದ್ದೇ ಇದೆ. ನೀವು ಖಾರ ಪುಡಿ ಹಾಕಿದ್ರೆ ಖಾರನೇ ಆಗೋದಲ್ವಾ? ಸೊ ಎಲ್ಲ ಕಡೆ ನೀಟಾಗಿರಬೇಕು ಅಷ್ಟೇ. ಆ್ಯಂಡ್ ಸ್ಪೆಷಲಿ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಜನ ಮಾತಾಡ್ತಾರೆ. ರಾನಿ ಸಿನಿಮಾದ ಕ್ಲೈಮ್ಯಾಕ್ಸು ಗುರು ಹಿಂದಿ ರೇಂಜಲ್ಲಿದೆ, ಅಂದರೆ ಆ ಮೇಕಿಂಗು, ಆ ಶಾರ್ಟ್ಸ್ ಕಂಪೋಸಿಷನ್ನು, ಆ ಟೈಟ್ ಕಾಂಪ್ಯಾಕ್ಟಲ್ಲಾದಂತಹ ಆ ಬ್ರಿಲಿಯಂಟ್ ಆದಂತಹ ಮೇಕಿಂಗ್ಸ್ಗಳು, ಅಂದರೆ ಬೇರೆ ಭಾಷೆಗೆ ಕನೆಕ್ಟ್ ಆಗುವಂತಹ ವಿಷಯನ ಕನ್ನಡದ ರಾಣಿ ಮೂಲಕ ಮಾತಾಡ್ತಾರೆ, ಸ್ಪೆಷಲಿ ಕ್ಲೈಮ್ಯಾಕ್ಸ್ ಬಗ್ಗೆ. ಅದೇ ನನಗೆ ಖುಷಿ ಆಗ್ತಿರೋದು, ಬಿಕಾಸ್ ಆ್ಯಕ್ಷನ್ ಸಿನಿಮಾ ಅಂತ ನಿಮ್ಗೆ ಗೊತ್ತಿರೋ ಹಾಗೆ ಸ್ಟಾರ್ಟಿಂಗಿಂದ ಪ್ರೊಜೆಕ್ಟ್ ಆಗಿತ್ತು. ಬಟ್ ಸಿನಿಮಾ ನೋಡಾದ್ಮೇಲೆ ಪ್ರತಿಯೊಬ್ಬರು ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಿದ್ದಾರೆ, ಪ್ರತಿಯೊಬ್ಬರು ಡೈರೆಕ್ಟರ್ ಬಗ್ಗೆ ಮಾತಾಡ್ತಿದ್ದಾರೆ, ನಮ್ಮ ಡಿ ಒ ಪಿಯವ್ರ ಬಗ್ಗೆ ಮಾತಾಡ್ತಿದ್ದಾರೆ, ಅದರದ್ದು ಮೇಕಿಂಗ್ ಬಗ್ಗೆ ನಮ್ಮ ಪ್ರೊಡ್ಯೂಸರ್ಸರ್ ಬಗ್ಗೆ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಸೊ ಜನ ಇವತ್ತು ಅಷ್ಟು ಇಂಟೆಲಿಜೆಂಟ್ ಆಗಿದ್ದಾರೆ, ಆ್ಯಂಡ್ ಜನ ಅಷ್ಟು ಇಂಟೆಲಿಜೆಂಟ್ ಆಗಿದ್ದಾಗ ನಾವು ಅವ್ರಿಗೆ ಏನೇನೋ ಅಂಟಿಸ್ಬಿಡೋಕ್ಕಾಗಲ್ಲ. ವಿ ಹ್ಯಾವ್ ಟು ಬಿ ಪ್ರಿಪೇರ್ಡ್, ಅದು ನಮ್ಮ ಕೆಲಸ. ನಾಳೆ ದಿನ ಸಿನಿಮಾ ಯಾಕೆ ಓಡಲಿಲ್ಲ ಅಥವಾ ಸಿನಿಮಾ ಹೀಗಾಗಲಿಲ್ಲ ಅನ್ನೋದಕ್ಕೆ ನನ್ನ ಕಾರಣ ಹೇಳ್ತಾ ಕೂರೋಕ್ಕಾಗಲ್ಲ ಅಥವಾ ಎಲ್ಲರನ್ನೂ ಕನ್ವಿನ್ಸ್ ಮಾಡೋಕ್ಕಾಗಲ್ಲ. ಸೊ ನಮ್ಮ ಎಂಡ್ ಪಾಯಿಂಟಲ್ಲಿ ವಾಟ್ ಎವರ್ ವಿ ಡೂ ಅದು ಪ್ರತಿಯೊಬ್ಬರಿಗೂ ಇಷ್ಟ ಆಗಬೇಕು, ಅವ್ರ ಟೈಮ್ ಅವ್ರ ದುಡ್ಡಿಗೆ ವರ್ತ್ ಆಗಿರಬೇಕು. ಇಟ್ಸ್ ನಾಟ್ ಓನ್ಲಿ ಅಬೌಟ್ ಒಂದು ಟಿಕೆಟ್ಗೆ ಎಷ್ಟು ಅಂತ, ಇಟ್ಸ್ ಅಬೌಟ್ ಅವ್ರು ಒಂದು ಇಡೀ ದಿನದಲ್ಲಿ ಆ ಒಂದು ಟೈಮ್ ಸ್ಪೆಂಡ್ ಮಾಡ್ತಾರಲ್ಲ, ಅದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ವರ್ತ್ ಆಗಬೇಕು ಅಂತಂದರೆ ಪ್ರತಿಯೊಂದು ಕೆಲಸ ಅಷ್ಟೇ ಚೆನ್ನಾಗಿರಬೇಕು. ನನ್ನ ಪ್ರಕಾರ ಸಿನಿಮಾ ಇಸ್ ಸಿನಿಮಾ, ರೀಜನಲ್ ಸಿನಿಮಾ, ನ್ಯಾಷನಲ್ ಸಿನಿಮಾ, ಇಂಟರ್ನ್ಯಾಷನಲ್ ಸಿನಿಮಾ ಅಂತ ಇಲ್ಲ ಇವತ್ತಿನ ಡೇಟ್ಗೆ. ಬಿಕಾಸ್ ಪ್ಲಾಟ್ಫಾರ್ಮ್ ಅಷ್ಟೊಂದು ಓಪನ್ ಅಪ್ ಆಗಿದೆ, ಎಲ್ಲ ಪ್ಲಾಟ್ಫಾರ್ಮಲ್ಲೂ ಎಲ್ಲ ಕಾಂಟೆಂಟ್ ಇದೆ. ಸೊ ಒನ್ಸ್ ಯು ಮೇಕ್ ಅ ಫಿಲ್ಮ್, ಇಟ್ ಶುಡ್ ಬಿ ಏಬಲ್ ಟು ಕಾಂಪೀಟ್ ವಿತ್ ಎವ್ರಿ ಅದರ್ ಸೆಕ್ಷನ್ ಆಫ್ ಫಿಲ್ಮ್ಸ್. ಇಲ್ಲಿ ಈ ಕ್ರೌಡಿಗೆ ಮಾತ್ರ ನಾನು ಮಾಡ್ತಾಯಿದ್ದೀನಿ ಅನ್ನೋ ಮೈಂಡ್ ಸೆಟಲ್ಲಿ ಮಾಡೋಕ್ಕಾಗಲ್ಲ. ಈ ಸಿನಿಮಾ ನಾಳೆ ದಿನ ಯಾವನೋ ಹೊರಗಡೆ ನೋಡಿದ್ರು ವಾವ್ ಏನು ಸಿನಿಮಾ ಇದೆ ಅನ್ನೋ ಇದರಲ್ಲೇ ನಾವು ಕೆಲಸ ಮಾಡಬೇಕಾಗಿದೆ. ನಾವು ಜಸ್ಟ್ ಒಂದು ಸೆಕ್ಷನ್ ಆಫ್ ಪೀಪಲ್ನ ಇಲ್ಲಿ ಕನ್ವಿನ್ಸ್ ಮಾಡ್ತೀವಿ ಅಂತಂದರೆ ಅದು ಸಿನಿಮಾ ಅಲ್ಲ, ಅದು ಪ್ಯೂರ್ಲಿ ಬಿಸ್ನೆಸ್ ಅದು ನನ್ನ ಪ್ರಕಾರ. ಸೊ ವಿ ಹ್ಯಾವ್ ಟು ಬಿ ವೆರಿ ಮಚ್ ಡೆಡಿಕೇಟೆಡ್ ಟು ಅವರ್ ವರ್ಕ್. ಕನ್ನಡತಿ ಕಿರಣ್ ರಾಜ್ ನಮ್ಮ ಹುಡುಗ ಅಂದರೆ ನೀವು ತುಂಬ ಕಡೆ ಹೇಳಿದ್ರಿ, ನಾನು ದೊಡ್ಡ ಮಟ್ಟದ ಹೆಸರನ್ನ ಮಾಡಿದಂಥ ಹೀರೋ ಅಲ್ಲ, ನಾನು ಪ್ರತಿಯೊಂದು ಪ್ರಾಜೆಕ್ಟ್ನ ತುಂಬ ನೀಟಾಗಿ ಕಲಿತಾ ಇದ್ದೀನಿ ಅಂತ. ಬಟ್ ನಿಮ್ಮ ಸಿನಿಮಾವನ್ನು ಎಲ್ಲ ಅಭಿಮಾನಿಗಳು ದೊಡ್ಡ ಮಟ್ಟಕ್ಕೆ ಗೆಲ್ಲಿಸಬೇಕು ಅಂತ ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಕನೆಕ್ಟ್ ಆಗ್ತಿದ್ದಾರೆ. ಈ ಥರದ ಎಲ್ಲ ಅಭಿಮಾನಿಗಳಿಗೆ ಕನ್ನಡತಿ ಕಿರಣ್ ರಾಜ್ ಮತ್ತು ಒಬ್ಬ ನ್ಯೂ ಸ್ಟಾರ್ ಹುಟ್ಕೊಂಡ ಅಂತ ಮಾತಾಡ್ತಿದ್ದಾರೆ, ಇದನ್ನು ಯಾರು ಮಾಧ್ಯಮದವರು ಬೇಕು ಅಂತ ಬಿಂಬಿಸಿದ್ದಲ್ಲ, ಬರೆದಿದ್ದಲ್ಲ, ತುಂಬ ಮನಸಾರೆ ನಿಮ್ಮನ್ನು ಹೊಗಳಿದ್ದಾರೆ. ಈ ಒಂದು ನಿಷ್ಕಲ್ಮಶದ ಪ್ರೀತಿಗೆ ಕಿರಣ್ ರಾಜ್ ಹೇಳುವಂಥ ಕೊನೆ ಮಾತು. ನಾನು ಇದರಿಂದ ಬೇರೆ ಏನು ಹೇಳಿದ್ರೆ ಬರೀ ಒಂದು ಲೈನಲ್ಲಿ ಹೇಳ್ತೀನಿ, ಯಾರ್ಯಾರು ಈ ಇಂಡಸ್ಟ್ರಿಗೆ ಬರಬೇಕು ಅಂತ ಇದ್ದೀರಾ, ಯಾರ್ಯಾರು ಪ್ರಿಪೇರ್ ಆಗ್ತಿದ್ದೀರಾ, ಯಾರ್ಯಾರು ಕನಸು ಕಾಣ್ತಿದ್ದೀರಾ, ಈ ಒಂದು ಮಂತ್ರ ಮಾತ್ರ ನೆನಪಿಟ್ಕೊಂಡಿರಿ, ಪ್ರಾಮಾಣಿಕ ಪ್ರಯತ್ನಕ್ಕೆ ಖಂಡಿತ ಗೆಲುವಿದೆ. ಸೊ ದಯವಿಟ್ಟು ನಿಮ್ಮ ಕೆಲಸ ಮಾತ್ರ ನಂಬಿ, ಇನ್ನೊಬ್ಬರಿಂದ ನನಗೆ ಒಂದು ದಾರಿ ಹುಟ್ಕೊಳ್ಳುತ್ತೆ ಅನ್ನೋ ಮನಸ್ಥಿತಿಲಿ ದಯವಿಟ್ಟು ಇಲ್ಲಿಗೆ ಬರಬೇಡಿ, ನನ್ನ ದಾರಿನ ನಾನೇ ಮಾಡ್ಕೋತೀನಿ. ಆಗ ನಿಮಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಆಗ ನಿಮಗೆ ನಿಮ್ಮ ಮೇಲೆ ಒಂದು ನಂಬಿಕೆ ಬರುತ್ತೆ, ಹೌದು ನಾನು ಮಾಡ್ಬೋದು ಅಂತ. ಆ್ಯಂಡ್ ಇಡೀ ಜಗತ್ತಲ್ಲಿ ಫಸ್ಟ್ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಇನ್ನೆಲ್ಲ ನಿಮ್ಮನ್ನ ತಿರಸ್ಕಾರ ಮಾಡೋರೇ, ನಿಮ್ಮನ್ನ ಹೇಳೋರೇ ಆ ಥರದವ್ರು ಇರ್ತಾರೆ. ಸೊ ಆ ನಂಬಿಕೆ ಇಟ್ಕೋಬೇಕು. ಆ್ಯಂಡ್ ನಾನು ಈ ಮಾತನ್ನೆಲ್ಲ ಏನಕ್ಕೆ ಹೇಳ್ತಿದ್ದೇನೆ ಅಂದರೆ, ನನಗೆ ತೋರಿಸ್ಕೊಟ್ಟಿರೋದೇ ಇದು ಜನ. ನಾನು ಬರೀ ನನ್ನ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ನಿಮಗೂ ಗೊತ್ತು, ನಾವು ಒಂದಷ್ಟು ಕಡೆ ಟ್ರೈ ಮಾಡಿದ್ವಿ ಹೆಲ್ಪ್ಗೆ, ನಮಗೆ ಯಾರದ್ರಿಂದನೂ ಆಗಲಿಲ್ಲ. ಅಂಥ ಟೈಮಲ್ಲಿ ಜನಕ್ಕೆ ಇದು ಅರ್ಥ ಆಗಿದೆ. ಆ್ಯಂಡ್ ಸ್ಪೆಷಲಿ ನೀವು ಟೀಸರ್ ತೆಗೀರಿ, ನೀವು ಯಾವುದೇ ನನ್ನ ಪೇಜಲ್ಲಿ ಈಗ ಪೋಸ್ಟ್ ತೆಗೀರಿ, ದರ್ಶನ್ ಸರ್ ಫ್ಯಾನ್ಸ್ ಎಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಸೊ ಆ ಜೆನ್ಯುನಿಟಿ ಎಲ್ಲಿಂದ ಬಂತು? ಆಬ್ವಿಯಸ್ಲಿ ಅವರು ನನ್ನಲ್ಲೂ ಏನೋ ಒಂದು ಜೆನ್ಯುನಿಟಿ ನೋಡಿರ್ತಾರೆ ಅಲ್ವಾ, ಅದಕ್ಕೆ ಅವರು ಅಷ್ಟು ಸಪೋರ್ಟ್ ಮಾಡಬೇಕು ಅಂತ ಲೈಕ್ ಅವರು ಇದು ಮಾಡ್ತಿದ್ದಾರೆ. ಸೊ ನನ್ನ ಪ್ರಕಾರ ನಮ್ಮ ಕೆಲಸ ತುಂಬ ಸತ್ಯವಾಗಿ ಮಾಡಬೇಕು, ಅದರಲ್ಲಿ ನಾವು ಏನೇ ಕೊರತೆ ಮಾಡಿದ್ರು ವಿ ಆರ್ ಗೋಯಿಂಗ್ ನೋ ವೇರ್. ಸೊ ಥ್ಯಾಂಕ್ ಯು, ನಾನು ಏನು ನಂಬಿಕೆ ಇಟ್ಕೊಂಡು ಬಂದಿದ್ನೋ ಆ ನಂಬಿಕೆನ ಉಳಿಸ್ಕೊಟ್ರಿ. ಏನು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಂಡು ಕೊಟ್ಟಿದ್ದೀರಾ ತುಂಬ ರೆಸ್ಪಾನ್ಸಿಬಿಲಿ, ಅದನ್ನು ನಾನು ನೋಡ್ಕೋತೀನಿ. ಆ್ಯಂಡ್ ನಾನು ಮಾಡೋ ಪ್ರತಿಯೊಂದು ಕೆಲಸ ಖಂಡಿತವಾಗಲೂ ಇವತ್ತಲ್ಲ ನಾಳೆಲ್ಲ ನನ್ನ ಹೆಸರು ಇಲ್ಲಿ ಇರೋ ತನಕ ನೀವು ನನ್ನ ಕೆಲಸದಿಂದ ಯಾವಾಗಲೂ ಖುಷಿಯಾಗಿರ್ತೀರಾ, ಪ್ರೌಡ್ ಆಗಿರ್ತೀರಾ, ನನ್ನ ಹೆಸರು ಹೇಳ್ಕೊಳ್ಳೋಕೆ ಹೆಮ್ಮೆ ಆಗುತ್ತೆ. ನಾನು ಆ ಥರ ಕೆಲಸ ಮಾಡ್ತೀನಿ. ಎಸ್, ಥ್ಯಾಂಕ್ ಯು ಸೊ ಮಚ್ ಕಿರಣ್ ರಾಜ್. ಬಿ ಸ್ಟ್ರಾಂಗ್ ಆ್ಯಂಡ್ ಬಿ ಹೆಲ್ದಿ. ಆದಷ್ಟು ದೊಡ್ಡ ದೊಡ್ಡ ಸಿನಿಮಾಗಳನ್ನು ನೀವು ಮಾಡಬೇಕು. ಇದು ಕನ್ನಡ ಪಿಕ್ಚರ್ನ ಒಂದು ಹಾರೈಕೆ. ಥ್ಯಾಂಕ್ ಯು ಸೊ ಮಚ್. ಥ್ಯಾಂಕ್ ಯು ಸೊ ಮಚ್. ಇದಿಷ್ಟು ರಾನಿ ಚಿತ್ರದ ನಾಯಕ ಕಿರಣ್ ರಾಜ್ ಮತ್ತು ಕ್ಯಾಮ್ರಾ ಪರ್ಸನ್ ಅರುಣ್ ಜೊತೆಗೆ ರವಿ, ಕನ್ನಡ ಪಿಕ್ಚರ್.